नोड़ीरा चुनाव प्रचार साकु बिर्स सांतु सो एला कड़े हमी मत प्रचार गमन बलिक हेगन निखिल पर्वं आले एस्टर मटिगे चंदपटन सर नानोब जे डी एस कार्यकर्तन निखिले गेल्तर नानल याके नानोब कार्यकर्ता तड़मट निखिल अल्तर कुमार अली ना स्थल नायक अल्ली बंद जन यारू कूड़ा ओट हाक हाँ स्थल नायक जो यार बरतर और ओट ओट हाकद्रे मैं चंदपटदे गेल्तर वर्तु नावे गेल्ती कार्यकर्त साध्य कारण ऐन अरे नगुवा परगण्सबू ऐन के अरे अली चंदपट मतदान मतदान बांधवर मनसल यार हेल्तर आदरे नान हेल्ताकंतु सी पी योगेश्वर कूड़ा ना अलगलीक याके समर्थ नायक सी पी योगेश्वर वर्सस् जे डी एस बरतु इले कर्नाटक कर्नाटक नम चपटल सी पी योगेश्वर वर्सस् जे डी एस अले बरतु इवरदू ने कांग्रेस के कारण इतने कांग्रेस कूड़ा कैंडिडेट हाँबीत या राज्य सरकार इत नमें डी के शिवकुमार बैंक नमेन नम राज्य उप मुख्यमंत्री राज्य मुख्यमंत्री नम डी के सुरेश्वर और बताल समर्थर नान हेल्ता शूपी योगेश्वर कूड़ा ना अलगे बेरवर नायक ना बेरे नायक अलगली दौड़ दौड़ नायक नाला वतार नावे कार्यकर्त होंगे तलम बटे हाक नमेंगे राज्य मुख्यमंत्री सिद्धरामय्य अल्वा डी के शिव शिवकुमार सर ऐन नाने अभ्यर्थी अंत अल्वा बदल करेक्ट या नायक वंदर मैत्री अब मैत्री मुरियो मैत्री बिक बर सहज आज कार्यकर्त एलूंदे आगो भाला भाला कष्ट या बीजेपील नायक जे डी एस हादसा अली पर्स्थित अनुगुण अडजस्टी होंगर केवेलोने बीजेपील कांग्रेस हादू कूड़ा अली असमधान होगे आड़े आटली ऐन अंदकोवे मध्य आगोल मैत्री अब मेलमटे बिट्रे आगो सद्य मटिगे बी जे पी जे डी एस मैत्री ऐन अब सरिया चंदपटन बी जे पी जे डी एस मैत्री निम्म प्रकार बंदा सी पी योगेश्वर चंदपटदे बी जे पी कटदार अद्वर बेड मतलब इवते ना कोई नानू कल याके केसगार याद पक्षकूर केस ना बेरवर लघुवा मतलब याकेतु कूड़ा मंड्य लोकसभा चुनाव में कुमार मुख्यमंत्री आतुगे नम उलटे सोतर ना लघुवाबार यारू कब हिरी नायक के नायक कूड़ा ना गौरव अद मुख्य ना गेल्ती नम दुरांक मनोभवे हाँ जनता मतदा बांधव प्रतियोरू ओट हाकु याकेस आगो अरे हाली सरकार इत ना मातीवन सी पी योगेश्वर अल्लोगर अब वैयक्तिक कार्यकर्त और नंबर कार्यकर्त हर नहीं पक्षदी पक्ष के हादसे कार्यकर्त पाड़ेनो इवत बीजेपी अंती ना जे डी एस अंती ना एस पी अंती हेतको नानतको ना जे डी एस कार्यकर्त नानतको ना गेल्ती कॉन्फिडेंट मदल कार्यवैखर प्रतियो कड़ के कार्यकर्त गुरी मन मने नुग्गि होगी प्रचार ना बंद आ स्थल कंतमे बर महित बरता है अदर प्रतियो कने मने जे डी एस कार्यकर्त नम बी जे पी जे डी एस इब कार्यकर्त मन मने ना सेवे मत कलते वर्तु नान गेल्ती कैलस ऐनमी अद मुख्य हड़े इवत प्रेसेंट केतर अदर नानूब जे डी एस कार्यकर्तन चंदपटल यार ऐने पैटे वीक्षक यावदे पक्षद कार्यकर्तर आ पक्षद ऐनो अभ्यर्थी गेल्ताने अंत सहज अब ओवर कॉन्फिडेंस आगबार्दु केस इवर मात अर्थ सो आनिटली यहा रीतिया निखिल कुमार स्वामी गेलोक अथवा जे डी एस अभ्यर्थियों गेलोक अथवा बी जे पी जे डी एस एन डी ए मैत्री अभ्यर्थियों गेलोक यहाँ केस आगे यहाँ केस बैस्तर तुम हीग कर्नाटक जन अदर चन्नपट्टण मतदार बांधव प्रज्ञावंतर इवतु देश के यार बे राज्य कार्यवैखरी हेगे अतं हलिया नम रईत मकल के बे बेरे यहाँ जनांगू कूड़ा ना कूड़ा अरवे यारे ओट हाकु देश हे रक्षण इको राज्य यहाँ सुभिक्षे नावेन और नमेंगे और ओटल हादसे और हेतर नमगेन आवेशोस्क आवेशोस्कर ना कूड़ा देश सुभिक्षे राज्य उड़े नहीं ಜಾತ್ಯಾತ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ಹಾಕಿ ಹಾಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ನಮಗೆ ನಿಖಿಲ್ ಕುಮಾರ್ ಸಮಯರು ಗೆದ್ದ ತಕ್ಷಣ ಹೋಗಲ್ ಸೇರ್ಕೊಂಡ್ಬಿಡದಲ್ಲ ಮನೆ ಮನೆಗೆ ಹೋಗಿ ಕೆಲಸ ಮಾಡಬೇಕು ಆಮೇಲೆ ನಾನು ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ನೋಡಿದೆ
ಕುಮಾರಸ್ವಾಮಿ ಕಣ್ಣೀರ್ ಹಾಕ್ತಾರೆ, ನಿಖಿಲ್ ಸುಮಾರ್ ಕಣ್ಣೀರ್ ಹಾಕ್ತಾರೆ. ಯಾಕಪ್ಪ ಕಣ್ಣೀರ್ ಹಾಕ್ತಾರೆ ಅಂದ್ರೆ ಕಣ್ಣೀರ್ ಹಾಕಬಾರ್ದು, ನೀವೇ ಕಣ್ಣೀರ್ ಹಾಕಲೇಬಾರ್ದು. ನೀವು ಕೆಲಸ ಮಾಡ್ತೀರಿ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಮನೆ ಮನೆಗೆ ಹೋಗಿ ಯಾಕೋ ಆಗಲ್ಲ. ಅದಕ್ಕೋಸ್ಕರನೇ ಕಣ್ಣೀರ್ ಹಾಕೋದನ್ನ ಬಿಟ್ಟು ನಾನು ನಿಮ್ಮ ಹತ್ರ ಇದೀನಿ ಅಂತೇಳಿ ನೂರಕ್ಕೆ ನೂರಷ್ಟು ನಿಖಿಲ್ ಕುಮಾರಸ್ವಾಮಿ ಗೆಲ್ಲುವುದರಲ್ಲಿ ಎರಡು ಮಾತಿಲ್ಲ. ನಮಗೆ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಆಶೀರ್ವಾದ ಇದೆ. ಮಾನ್ಯ ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಇದ್ದಾರೆ, ಎಲ್ಲ ಬರ ನಮ್ಮ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಕೂಡ ನಮ್ಮ ಎನ್ ಡಿ ಎ ಮೈತ್ರಿಕೂಟಕ್ಕೆ ಓಟ್ ಹಾಕ್ತಾರೆ, ಜೆ ಡಿ ಎಸ್ಗೆ ಓಟ್ ಹಾಕ್ತಾರೆ. ಸ್ವಾಮಿ ಹಾಕಲ್ಲ ಅಂತ ಹೇಳಿದ್ರು ಸ್ವಾಮಿ, ಎಲ್ಲರಲ್ಲೂ ಕೂಡ ನಾವು ಎಲ್ಲ ವರ್ಗ ಸರ್ವ ರಾಷ್ಟ್ರಕವಿ ಕುವೆಂಪು ಹೇಳಿದಂಗೆ ಸರ್ವ ಜನಾಂಗದ ಶಾಂತಿಯ ತೋಟನ ನನ್ನ ಪೂಜ್ಯ ಮಾಜಿ ಪ್ರಧಾನಿ ದೇವೇಗೌಡರು ಕಾಪಾಡ್ಕೊಂಡು ಬಂದಿದ್ದಾರೆ. ನನ್ನ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು, ನಮ್ಮ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿ ಅವರು, ನನ್ನ ಬಿ ಜೆ ಪಿಯ ರಾಜಾವುಲಿ ಯಡಿಯೂರಪ್ಪನವರ ಆಶೀರ್ವಾದ ಇದೆ. ಇವರೆಲ್ಲರ ನಾಯಕತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ಜನಪದದ ಮತದಾರ ಬಂದವರು ಈ ಎನ್ ಡಿ ಎ ಅಭ್ಯರ್ಥಿಗೆ ಮತಗಳು ಹಾಕುವುದು ಮುಖಾಂತರ ದೇಶ ಮತ್ತು ರಾಜ್ಯ ನಿಮ್ಮ ರಾಜ್ಯ ರಕ್ಷಣೆಗೋಸ್ಕರ ನೀವು ಚಿಂತನೆ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಖಿಲ್ ಕುಮಾರಸ್ವಾಮಿ ಅವರು ದೇವೇಗೌಡರ ಮೊಮ್ಮಗ, ಏನು ಮಾಜಿ ಪ್ರಧಾನಿಗಳು, ಹಾಗೆಯೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವ್ರ ಮಗ ಅನ್ನೋ ಕಾರಣಗಳನ್ನು ಬಿಟ್ಟು ಅವರು ಮಾಡಿದಂಥ ಕೆಲಸಗಳನ್ನು ಮುಂದಿಟ್ಟುಕೊಂಡು ಮತವನ್ನು ಕೇಳೋದನ್ನು ಹೊರತುಪಡಿಸಿ, ಅದು ಸಹಜ ಕೇಳಲೇಬೇಕು, ಅದನ್ನು ಹೊರತುಪಡಿಸಿ ನಿಖಿಲ್ ಕುಮಾರಸ್ವಾಮಿಯಲ್ಲಿ ಇರುವಂತಹ ಯಾವ ಕ್ವಾಲಿಟೀಸು ಅವರನ್ನು ಗೆಲ್ಲಿಸುತ್ತೆ ಅನಿಸುತ್ತೆ? ನಿಖಿಲ್ ಕುಮಾರಸ್ವಾಮಿ ಅವರು ಏಕೆಂದರೆ ತಳಮಟ್ಟದ ನಾಯಕರು ಕೂಡ ಗುರುಸರಯ್ಯಪ್ಪ. ಏಕೆಂದರೆ ನಿಖಿಲ್ ಎಲ್ಲಿದೆಯಪ್ಪ ಅಂತಂದರೆ ನಾನು ಪ್ರೀತಿಸೋ ಜನಗಳ ಮಧ್ಯೆ ಇದ್ದೀನಿ ಅಂತ ಮಂಡ್ಯದಲ್ಲಿ ಹೇಳಿದ್ರು. ಅಪ್ಪ ಅವನಿಗಾಗಲೇ ಜನಗಳ ಮಧ್ಯೆ ಇರಬೇಕು ಅಂತ ಕಾಣಿಸುತ್ತೆ ಅಂತ. ಅಪ್ಪ ನಿಮ್ಮನ್ನು ನಮ್ಮ ರಾಜಕೀಯ ಬೆಳೆಸಿರೋ ಈ ಮಂಡ್ಯ ರಾಮನಗರ ಜನಗಳ ಮಧ್ಯೆ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಹಾಗೆಯೇ ಜನಗಳ ಮಧ್ಯೆ ಆ ಸ್ವೀಕಾರ ಆ ಗೌರವ ಇರೋದಕ್ಕೊಂದರೆ ನಮ್ಮ ಮಂಡ್ಯದಿಂದ ಸುಮಾರು ಮಂಡ್ಯ 7 ತಾಲೂಕರು ಬಂದು ಇಲ್ಲಿ ಪ್ರಚಾರ ಬರ್ತಾ ಇದ್ದಾರೆ. ನಾನು ಕೂಡ ಬೆಂಗಳೂರಿಂದ ಬಂದು ಇಲ್ಲಿ ಪ್ರಚಾರ ಮಾಡೋಕೆ ಬರ್ತೀನಿ ಅಂದರೆ ನಮ್ಮ ಅಭಿಮಾನ ಜೆ ಡಿ ಎಸ್ ಪ್ರಾದೇಶಿಕ ಪಕ್ಷಕ್ಕೆ ನಾವು ಎಷ್ಟು ಅವಶ್ಯಕತೆ ಇದೆ ಅದಕ್ಕೋಸ್ಕರ ನಾವು ಆ ಲೆಕ್ಕಾಚಾರದಲ್ಲಿ ನಾವು ಆದಷ್ಟು ನೋಡಿ, ನಾನು ಗೆದ್ದೇ ಗೆಲ್ತೀನಿ ದುರಾಂಕಾರದ ಮಾತು ಮಾತಾಡಲ್ಲ. ನಮ್ಮ ಕಾನ್ಫಿಡೆಂಟ್ ಇದೆ, ಆದರೆ ನಾವು ಲಘುವಾಗಿ ಈಗ ಆಡಳಿತ ಪಕ್ಷ ಇದೆ ಲಘುವಾಗಿ ಪರಿಗಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆ ನಮಗೆ ಆಗಲೇ ಕುಮಾರಣ್ಣ ಮುಖ್ಯಮಂತ್ರಿ 2018 ಅನುಭವಿಸಿದ್ದೀವಿ ಸ್ವಾಮಿ, ಈ ಕಾನ್ಫಿಡೆಂಟ್ ಬೇಕಾಗಿಲ್ಲ. ನಮ್ಮ ನಾಯಕರ ಹೇಳಿಕೆಗಳೇ ನಮಗೆ ಹಿನ್ನಡೆ ಆಗಿದೆ. ಪ್ರತಿಯೊಬ್ಬ ಗೌರವ ನಮ್ಮ ಕಾಂಗ್ರೆಸ್ ಮಿತ್ರರಲ್ಲೂ ಕೂಡ ನಾವು ಗೌರವ ಕೇಳಿಕೊಂಡಿರಬೇಕು. ನಾವು ಲಘುವಾಗಿ ಪರಿಗಣಿಸಬಾರ್ದು, ಆ ಮಾತುಗಳೇ ನಮಗೆ ಮುಳುವಾಗ್ತದೆ. ದೊಡ್ಡ ದೊಡ್ಡ ಲೀಡರ್ಗಳು ಬರೀ ಸೆಲ್ಫಿ ತಗೋತಾರೆ, ಕಾರ್ಯಕರ್ತ ಮಾಡ್ತಾರೆ ಅಂದರೆ ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಕೂಡ ಆಡಳಿತ ಪಕ್ಷ ಇದೆ, ನಾವು ಈಗ ಉಚಿತ ಗ್ಯಾರಂಟಿಗಳಿದೆ ಅವ್ರು ಅಲವಳಿಕಾಗತ್ತಾ? ಆ ಕಾರಣದಿಂದ ನಮ್ಮದು ಸಣ್ಣ ಪಕ್ಷ ಮೈತ್ರಿ ಎನ್ ಡಿ ಎ ಅಭ್ಯರ್ಥಿನ ನಾವು ಲಘುವ ಪ್ರತಿಯೊಂದು ವರ್ಗನೂ ಇಂದು ಜನ ಎಲ್ಲ ಜನಾಂಗನೂ ಕೂಡ ಸಮುದಾಯವಾಗಿ ನಾವು ನೋಡಿದಾಗ ಮಾತ್ರ ಈ ಚನ್ನಪಟ್ಟಣದಲ್ಲಿ ಗೆಲ್ಲಕ್ಕೆ ಸಾಧ್ಯ ಅಂತ ನಾನು ದೇಶದಲ್ಲಿ ನರೇಂದ್ರ ಮೋದಿಜಿಯವರು, ದೇವೇಗೌಡರು, ಕುಮಾರಣ್ಣ, ನನ್ನ ಬಿ ಜೆ ಪಿ ಮಿತ್ರರ ಸಹಕಾರ ಯಡಿಯೂರಪ್ಪ ರಾಜಾವ್ರು ಯಡಿಯೂರಪ್ಪನವರು, ವಿಜೇಂದ್ರ ಮತ್ತು ಕುಮಾರಣ್ಣನ ನೇತೃತ್ವದಲ್ಲಿ ಈ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಯನ್ನು ನಿಮ್ಮ ಮಡಿಲಿಗೆ ಹಾಕಿದ್ದಾರೆ. ಗೆಲ್ಲಿಸ್ತಕ್ಕಂಥದ್ದು ಸಾಮರ್ಥ್ಯ ನಿಮ್ಮ ಮತದಾರ ಬಾಂಧವರು, ಏಕೆಂದರೆ ಸಿ ಪಿ ಯೋಗೇಶ್ವರ್ ಇಲ್ಲಿ ಸೋತರು ಬೇರೆ ಕಡೆ ಹೋದ ಸಾಧ್ಯತೆ ಅವರಿಗಿದೆ. ಆದರೆ ಮಂಡ್ಯದಲ್ಲಿ ಕುಮಾರಣ್ಣನ ಮಂಡ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಣ್ಣನ ಮಗ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರೆ, ಹಾ ರಾಮನಗರದಲ್ಲಿ ಹಾ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರೆ, ಎರಡು ಸೋಲನ್ನು ಹೆಂಗೆ ನೀವು ಇದು ಮಾಡ್ತೀರಿ? ಯುವಕರಿದ್ದಾರೆ, ಏಕೆಂದರೆ ಯುವಕರನ್ನ ಕತ್ತು ಬಿಡ್ರೆ ಕೇಳ್ಬೋದು ಹೇಗೆ ಮಾಡೋ ಕೆಲಸ ಅಂತ ಅವ್ರನ್ನ ಕೇಳೋಕಾಯ್ತು ಸ್ವಾಮಿ. ಆ ಕಾರಣದಿಂದ ಯುವಕರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಕೆಲಸ ಮಾಡಲಿಲ್ಲ ಅಂದರೆ ನಮ್ಮಂಥ ಕಾರ್ಯಕರ್ತರ ಏ ಬರಪ್ಪ ಇಲ್ಲಿ ನೀನು ಅವತ್ತು ಇವನು ಓಟ್ ಹಾಕು ಅಂತ ಹೇಳ್ದಲ್ಲ ಅಂತ ನೀವು ಕೇಳ್ಬೋದು, ಆದರೆ ಅವ್ರನ್ನ ಕೇಳೋಕ್ಕಾಗಲ್ಲ. ಆ ಕಾರಣದಿಂದ ನಾವು ನಮ್ಮ ಕಾನ್ಫಿಡೆಂಟ್ನ ಬಿಟ್ಟು ಪ್ರತಿಯೊಬ್ಬ ಕಾರ್ಯಕರ್ತನು ನಾವು ಗೆಲ್ತೀನಿ ಅಂದ್ರೆ ಮುಖ್ಯ ಅಲ್ಲ, ನಾನು ಮಾಡ್ತೀನಿ ಅಂದ್ರೆ ಮುಖ್ಯ, ಎಕ್ಸಾಮು ನಾನು ಬರೆದ್ಬಿಡ್ತೀನಿ ಮುಖ್ಯ ಅಲ್ಲ, ನಾನು ಕಾನ್ಫಿಡೆಂಟ್ ಅದು ಇರಬೇಕು, ಇಷ್ಟು ಪರ್ಸೆಂಟ್ ತಗತೀನಿ ಅಂತ. ಅದಕ್ಕೆ ಆ ಗರ್ವನ ಬಿಟ್ಟು ಈ ಚನ್ನಪಟ್ಟಣ ಉಪಚುನಾವಣೆ ನೆಕ್ ಟು ನೆಕ್ಟ್ ಫೈಟ್ ಇದೆ, ಅಷ್ಟು ಈಜಿಯಾಗಿ ಅಲ್ಗಳ ಇದು ಚಕ್ರವ್ಯ ಎಲ್ಲ ತಂತ್ರಗಾರಿಕೆ ಕೂಡ ಇದೆ, ಅವರು ಎದುರಾಳಿ ನಾವು ಅಲ್ಗಳಿಕ್ಕಾಗಲ್ಲ, ಶಕ್ತಿ ಇದೆ. ಆ ಕಾರಣದಿಂದ ನಾವು ಗೆಲ್ತೀವಿ ಅನ್ನೋ ಕಾನ್ಫಿಡೆಂಟ್ನ ಬಿಟ್ಟು ನಾವು ಕಾರ್ಯವೈಖರಿ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಕೆ ಟಿ ರುದ್ರೇಶ್ ಜೆ ಡಿ ಎಸ್ ವಕ್ತಾರನಾಗಿ ಎಲ್ಲ ಕಡೆ ಕಾರ್ಯವೈಖರಿ ಮಾಡ್ತಾ ಇರ್ತೀನಿ. ಹಾಗೆ ನನಗೆ ಸಮಾಜ ಸುಧಾರಕರಿಗೆ ಯಾರು ಒಳ್ಳೇದು ಮಾಡ್ತಾರೋ ಅದಕ್ಕೆ ಕೈ ಜೋಡಿಸ್ತೀನಿ. ಓಕೆ, ಥ್ಯಾಂಕ್ ಯು.